ಈ ಕಥೆ ಒಬ್ಬ ರಾಜ ಹಾಗೂ ಒಬ್ಬ ಸನ್ಯಾಸಿಯದ್ದಾಗಿದೆ. ಆ ಊರಿನ ಹೊರವಲಯದ ಒಂದು ಗುಡಿಸಲಿನಲ್ಲಿ ವಾಸವಾಗಿದ್ದ ಆ ಸನ್ಯಾಸಿ ತುಂಬಾನೇ ಬುದ್ಧಿವಂತ ಪ್ರಜ್ಞಾವಂತನಾಗಿದ್ದನು. ಅದೇ ಊರಿನ ರಾಜ ಪ್ರತಿದಿನ ಯಾವಾಗಲೂ ತುಂಬಾನೇ ನೋವಿನಲ್ಲಿರ್ತಾ ಇದ್ದ. ಅವನು ಯಾವಾಗಲೂ ತುಂಬ ಗೊಂದಲದಲ್ಲಿ ನೋವಿನಲ್ಲೇ ಇರ್ತಿದ್ದ. ಯಾವಾಗಲೂ ಒಂದು ಜಾಗದಲ್ಲಿ ಕುಳಿತುಕೊಂಡು ಯೋಚನೆ ಮಾಡ್ತಾ ತನ್ನ ಜೀವನವನ್ನು ಆನಂದದಲ್ಲಿ ಕಳೆಯಬೇಕಿದ್ದವನು ನೋವಿನ ದುಃಖದಲ್ಲಿ ಮಡುವಿನಲ್ಲಿ ದಿನಗಳನ್ನು ದೂಡ್ತಾ ಇದ್ದ. ಹೀಗೆ ಪ್ರತಿದಿನ ನೋವಿನಲ್ಲೇ ಕಳೆಯುತ್ತಿದ್ದ ರಾಜನು ಒಂದು ದಿನ ತನ್ನ ರಾಜ್ಯದಲ್ಲಿದ್ದ ಎಲ್ಲ ವಿದ್ವಾಂಸರನ್ನು ಪಂಡಿತರನ್ನು ತನ್ನ ಅರಮನೆಗೆ ಕರೆಸಿಕೊಳ್ಳುತ್ತಾನೆ. ಅಲ್ಲಿ ನೆರೆದಿದ್ದ ಎಲ್ಲ ಪಂಡಿತರಲ್ಲಿ ವಿದ್ವಾಂಸರಲ್ಲಿ ತನ್ನ ಸಮಸ್ಯೆಗಳಿಗೆ ಪರಿಹಾರವನ್ನು ಕೇಳ್ತಾನೆ. ಅಲ್ಲಿ ನೆರೆದಿದ್ದವರೆಲ್ಲರೂ ಆ ರಾಜನಿಗೆ ಸಂತೋಷವಾಗಿರುವುದಕ್ಕೆ ಏನೆಲ್ಲ ಉಪಾಯಗಳನ್ನು ಹೇಳಿದರೂ ಯಾವುದೇ ಪ್ರಯೋಜನವಾಗಲೇ ಇಲ್ಲ. ಹೀಗೆ ಆ ರಾಜನು ಮತ್ತೆ ನೋವಿನಲ್ಲಿಯೇ ದಿನಗಳನ್ನು ದೂಡ್ತಾ ಶುರು ಮಾಡ್ತಾನೆ. ಇದಾದ ಕೆಲವು ದಿನಗಳ ನಂತರ ಒಬ್ಬ ವ್ಯಕ್ತಿ ರಾಜನಿಗೆ ಭೇಟಿಯಾಗಲು ಅವನ ಅರಮನೆಗೆ ಬರ್ತಾನೆ. ಬಂದು ಆ ರಾಜನಿಗೆ ಹೇಳ್ತಾನೆ, ಮಹಾರಾಜ, ನಿಮ್ಮ ಎಲ್ಲ ನೋವುಗಳಿಗೆ, ನಿಮ್ಮ ಅಶಾಂತವಾದ ಮನಸ್ಸಿಗೆ, ನಿಮ್ಮ ಎಲ್ಲ ದುಃಖಗಳಿಗೆ ನನ್ನ ಹತ್ರ ಪರಿಹಾರವಿದೆ. ರಾಜನು ಆ ವ್ಯಕ್ತಿಯ ಮಾತನ್ನು ಕೇಳಿ ತುಂಬಾ ಸಂತೋಷಗೊಳ್ತಾನೆ. ಆ ರಾಜನು ವ್ಯಕ್ತಿಗೆ ಹೇಳ್ತಾನೆ, ಒಂದು ವೇಳೆ ನೀನು ನನ್ನ ಎಲ್ಲ ನೋವುಗಳಿಗೆ ಪರಿಹಾರ ಕೊಟ್ಟಿದ್ದೇ ಆದಲ್ಲಿ ನೀನು ಕೇಳಿದಷ್ಟು ಒಡವೆ, ವಸ್ತ್ರ, ಹಣ ಕೊಡ್ತೀನಿ. ಆಗ ಆ ವ್ಯಕ್ತಿ ಹೇಳ್ತಾನೆ, ನಿಮ್ಮ ಮನಸ್ಸನ್ನು ಶಾಂತಗೊಳಿಸಲು ನನ್ನಿಂದ ಸಾಧ್ಯವಿಲ್ಲ ಪ್ರಭು. ಆದರೆ ಇದೇ ಊರಿನ ಹೊರವಲಯದಲ್ಲಿ ಒಂದು ಚಿಕ್ಕ ಗುಡಿಸಲಿನಲ್ಲಿ ಒಬ್ಬ ಸನ್ಯಾಸಿ ವಾಸವಾಗಿದ್ದಾರೆ. ಆ ಸನ್ಯಾಸಿ ಮಾತ್ರ ನಿಮ್ಮ ಮನಸ್ಸನ್ನು ಶಾಂತಗೊಳಿಸಲು ಸಾಧ್ಯ. ಆ ಸನ್ಯಾಸಿ ಸಾಧಾರಣ ಮನುಷ್ಯನಲ್ಲ, ತುಂಬಾ ಬುದ್ಧಿಶಾಲಿ. ಅವನು ನಿಮ್ಮ ಮನಸ್ಸನ್ನು ಖಂಡಿತವಾಗಲೂ ಶಾಂತಗೊಳಿಸ್ತಾನೆ. ನೀವು ಒಂದು ದಿನ ಅವನ ಹತ್ರ ಹೋಗಿ ಅವಶ್ಯವಾಗಿ ಭೇಟಿಯಾಗಿ ನಿಮ್ಮ ಮನಸ್ಸನ್ನು ಶಾಂತಗೊಳಿಸಿ ಜೀವನದಲ್ಲಿ ಸಂತೋಷವಾಗಿ ಬದುಕಬಹುದು ಅಂತ ಹೇಳ್ತಾನೆ. ರಾಜ ಆ ವ್ಯಕ್ತಿಯ ಮಾತುಗಳನ್ನು ಕೇಳಿದ ತಕ್ಷಣ ಅವನ ಮನಸ್ಸಿಗೆ ಎಲ್ಲಿಲ್ಲದ ಸಮಾಧಾನವಾಗುತ್ತೆ. ಅವನು ತುಂಬಾ ಸಂತೋಷದಿಂದ ಕೇಳ್ತಾನೆ, ಎಲ್ಲಿ ಸಿಗ್ತಾರೆ ಆ ಸನ್ಯಾಸಿ? ನಾನು ಒಂದು ಸಲ ಅವರನ್ನು ನೋಡಲೇಬೇಕು. ಆ ವ್ಯಕ್ತಿ ರಾಜನಿಗೆ ಹೇಳ್ತಾರೆ, ಮಹಾಪ್ರಭು, ಇಲ್ಲಿಂದ ಸ್ವಲ್ಪವೇ ಸ್ವಲ್ಪ ದೂರದಲ್ಲಿ ಒಂದು ದೊಡ್ಡ ಕಾಡು ಸಿಗುತ್ತೆ. ಆ ಕಾಡಿನಲ್ಲಿ ಒಂದು ಚಿಕ್ಕ ಗುಡಿಸಲಿನಲ್ಲಿ ಆ ಸನ್ಯಾಸಿ ವಾಸವಾಗಿದ್ದಾರೆ. ರಾಜನು ತನ್ನ ಸೈನಿಕರನ್ನು ಕರ್ಕೊಂಡು ಆ ಕಾಡಿಗೆ ಹೊರಟೇ ಬಿಡ್ತಾರೆ. ಆ ಕಾಡಿನಲ್ಲಿದ್ದ ಗುಡಿಸಲಿನ ಒಳಗೆ ಹೋಗಿ ಸನ್ಯಾಸಿಗಳ ಕಾಲಿಗೆ ನಮಸ್ಕಾರ ಮಾಡಿ ಹೇಳ್ತಾರೆ, ಸ್ವಾಮಿ, ನಾನು ನಿಮ್ಮ ಬಗ್ಗೆ ತುಂಬಾ ಕೇಳಿದ್ದೀನಿ. ನೀವು ತುಂಬಾ ದೊಡ್ಡ ಸನ್ಯಾಸಿಗಳಾಗಿದ್ದೀರಿ, ತುಂಬಾ ಬುದ್ಧಿಶಾಲಿಯಾಗಿದ್ದೀರಿ, ನಿಮ್ಮ ಹತ್ರ ಬರುವ ಎಲ್ಲರ ಸಮಸ್ಯೆಗಳನ್ನು ಪರಿಹಾರ ಕೂಡ ಮಾಡಿದ್ದೀರಂತೆ. ಅದಕ್ಕೆ ಆ ಬೌದ್ಧ ಸನ್ಯಾಸಿ ರಾಜನ ಕಡೆಗೆ ಕಣ್ಣು ತೆರೆದು ನೋಡ್ತಾರೆ. ರಾಜನು ತನ್ನ ಮಾತುಗಳನ್ನು ಮತ್ತೆ ಆರಂಭಿಸ್ತಾರೆ, ನೀವು ಎಲ್ಲರ ಸಮಸ್ಯೆಗಳನ್ನು, ನೋವುಗಳನ್ನು ದೂರ ಮಾಡಿದ ಹಾಗೆ ನನ್ನ ಸಮಸ್ಯೆಗಳನ್ನು ಕೂಡ ದೂರ ಮಾಡುವಿರಾ? ರಾಜನ ಮಾತುಗಳನ್ನು ಸುಮ್ಮನೆ ಕೇಳಿಸಿಕೊಳ್ಳುತ್ತಾ ಆ ಸನ್ಯಾಸಿ ಏನು ಮಾತನಾಡದೆ ಮತ್ತೆ ಕಣ್ಣು ಮುಚ್ಚಿ ಕುಳಿತುಕೊಂಡು ಬಿಡ್ತಾರೆ. ರಾಜನು ತನ್ನ ಮನಸ್ಸಿನೊಳಗೆ ಮಾತನಾಡಿಕೊಳ್ಳಲು ಶುರು ಮಾಡ್ಕೋತಾನೆ, ಈ ಸನ್ಯಾಸಿಗಳು ನನ್ನ ಮಾತನ್ನು ಯಾಕೆ ಕೇಳಿಸಿಕೊಡುತ್ತಿಲ್ಲ? ಒಂದು ವೇಳೆ ಕೇಳಿಸಿಕೊಂಡರೂ ಕೂಡ ಯಾಕೆ ನನ್ನ ಪ್ರಶ್ನೆಗಳಿಗೆ ಉತ್ತರಿಸ್ತಾ ಇಲ್ಲ? ಮತ್ತೊಮ್ಮೆ ಕೇಳಿಯೇ ಬಿಡೋಣ ಅಂತ ಮತ್ತೆ ಸನ್ಯಾಸಿಯ ಕಡೆಗೆ ಮುಖ ಮಾಡಿ, ಮಹಾಸ್ವಾಮಿಗಳೇ, ನೀವು ನನ್ನ ಮನಸ್ಸನ್ನು ಶಾಂತಗೊಳಿಸುವಿರಾ ಅಂತ ಕೇಳ್ತಾನೆ. ಬೌದ್ಧ ಸನ್ಯಾಸಿಗಳು ಕಣ್ಣು ಮುಚ್ಚಿ ಕುಳಿತುಕೊಂಡಿರ್ತಾರೆ. ಅವನ ಮಾತುಗಳನ್ನು ಕೇಳಿ ಕಣ್ಣು ತೆರೆದು ರಾಜರ ಪ್ರಶ್ನೆಗಳಿಗೆ ನಗುನಗುತ್ತಾ ಹೇಳ್ತಾರೆ, ಏನು, ನಿನ್ನ ಮನಸ್ಸನ್ನು ನಾನು ಶಾಂತಗೊಳಿಸಬೇಕೆ? ರಾಜ ಮತ್ತೆ ಸನ್ಯಾಸಿಗೆ ಹೇಳಲು ಶುರು ಮಾಡ್ತಾರೆ, ಮಹಾಸ್ವಾಮಿ, ಅಸಲಿಗೆ ನನ್ನ ಹತ್ರ ದುಡ್ಡಿದೆ. ಒಡವೆ, ವಸ್ತ್ರ, ಆಸ್ತಿ ಪಾಸ್ತಿ, ಸಂಪತ್ತು, ಆಳು ಕಾಳು ಎಲ್ಲದಕ್ಕಿಂತ ಮುಖ್ಯವಾಗಿ ಇಡೀ ರಾಜ್ಯಕ್ಕೆ ನಾನೇ ರಾಜನಾಗಿದ್ದೀನಿ. ಇದಕ್ಕಿಂತ ದೊಡ್ಡ ಗೌರವ ನನಗೆ ಮತ್ತಿನ್ನೇನು ಬೇಕು ಸ್ವಾಮಿ? ನನ್ನ ಹತ್ರ ಎಷ್ಟೊಂದು ಹಣ, ಒಡವೆ, ಆಸ್ತಿ ಪಾಸ್ತಿ ಇದೆ ಅಂದರೆ ನನ್ನಿಂದಲೇ ಅದನ್ನು ಲೆಕ್ಕ ಮಾಡುವುದಕ್ಕೆ ಸಾಧ್ಯವಿಲ್ಲ. ಅಷ್ಟೇ ಅಲ್ಲ, ನಾನು ನನ್ನ ಊರಿನ ಬಡವರಿಗೆ ತುಂಬಾ ದಾನ ಧರ್ಮ ಮಾಡಿ ಒಳ್ಳೆಯ ಕೆಲಸ ಮಾಡಿದ್ದೀನಿ. ಆದರೂ ನನ್ನ ಮನಸ್ಸು ಅಶಾಂತದಿಂದಲೇ ಕೂಡಿರುತ್ತೆ. ಒಂದೊಂದು ಸಲ ತುಂಬಾ ಶಾಂತವಾಗಿರ್ತೀನಿ, ಮತ್ತೆ ಕೆಲವೊಂದು ಸಲ ಮತ್ತದೇ ಅಶಾಂತದಿಂದ ಕೂಡಿದ ಮನಸ್ಸು. ಎಷ್ಟೇ ಪ್ರಯತ್ನ ಪಟ್ಟರೂ ನನ್ನ ಮನಸ್ಸಿನಲ್ಲಿ ಏನೋ ಒಂಥರ ನೋವು, ಸಂಕಟ. ಯಾವುದೇ ಪ್ರಯತ್ನದಿಂದ ನನ್ನ ಮನಸ್ಸು ಶಾಂತಗೊಳಿಸಲು ಸಾಧ್ಯವಾಗಲಿಲ್ಲ. ಈ ಸಮಸ್ಯೆಯಿಂದ ಹೊರಬರಲು ಆಗುತ್ತಿಲ್ಲ. ಮಹಾಸ್ವಾಮಿ, ನೀವು ದಯವಿಟ್ಟು ನನ್ನ ಮನಸ್ಸನ್ನು ಶಾಂತಗೊಳಿಸುವಿರಾ? ನಿಜಕ್ಕೂ ನಾನು ನಿಮ್ಮ ಹತ್ರ ತುಂಬಾ ಆಸೆ ಹೊತ್ಕೊಂಡು ಬಂದಿದ್ದೀನಿ. ನನ್ನ ಎಲ್ಲ ಪ್ರಯತ್ನಗಳು ಮುಗಿದು ಹೋಗಿವೆ. ಇನ್ನು ಕೊನೆಯದಾಗಿ ಉಳಿದಿರುವ ಒಂದೇ ಒಂದು ಭರವಸೆ ಅಂದರೆ ಅದು ನೀವು ಮಾತ್ರ ಸ್ವಾಮಿ. ದಯವಿಟ್ಟು ತಾವು ನನ್ನ ಮನಸ್ಸನ್ನು ಶಾಂತಗೊಳಿಸುವಿರಾ? ಬೌದ್ಧ ಸನ್ಯಾಸಿಗಳು ಆ ರಾಜನ ಮಾತುಗಳನ್ನು ಶಾಂತ ಚಿತ್ತದಿಂದ ಕೇಳಿಸಿಕೊಂಡು ಹೀಗೆ ಹೇಳ್ತಾರೆ, ಖಂಡಿತವಾಗಲೂ ನಾನು ನಿನ್ನ ಮನಸ್ಸನ್ನು ಶಾಂತಗೊಳಿಸ್ತೀನಿ. ರಾಜ ಸನ್ಯಾಸಿಯ ಮಾತುಗಳನ್ನು ಕೇಳಿ ತುಂಬಾ ಸಂತೋಷದಿಂದ ಕುಣಿಯಲು ಶುರು ಮಾಡ್ತಾನೆ.
ಹಾಗೂ ಸನ್ಯಾಸಿಗೆ ಹೇಳಿಯೇ ಬಿಡ್ತಾನೆ ಸ್ವಾಮಿ ಅದಕ್ಕೋಸ್ಕರ ನಾನು ಏನು ಮಾಡಬೇಕು ಹೇಳಿ ಬೌದ್ಧ ಸನ್ಯಾಸಿಗಳು ನಗುನಗುತ್ತಾ ಹೇಳ್ತಾರೆ ನಾಳೆ ಬೆಳಗ್ಗೆ ನೀನು ನನ್ನ ಹತ್ರ ಬಾ ನಿನ್ನ ಸಮಸ್ಯೆಗೆ ಪರಿಹಾರ ನಾನು ಹೇಳ್ತೀನಿ ನೆನಪಿರಲಿ ನೀನೊಬ್ಬನೇ ಬರಬೇಕು ನಿನ್ನ ಸೈನಿಕರ ಜೊತೆ ಯಾವತ್ತೂ ಬರಬಾರ್ದು ನಿನ್ನ ಜೊತೆ ಯಾರೂ ಬರಬಾರ್ದು ರಾಜನು ಹೇಳ್ತಾನೆ ಸರಿ ಸ್ವಾಮಿ ನೀವು ಹೇಳಿದ ಹಾಗೆ ನಾನು ಒಬ್ಬನೇ ಬರ್ತೀನಿ ಸನ್ಯಾಸಿಗಳು ಮತ್ತೊಂದು ಮಾತನ್ನು ಹೇಳ್ತಾರೆ ಹಾಂ ಮತ್ತೊಂದು ಮಾತು ಸರಿಯಾಗಿ ಕೇಳಿಸ್ಕೋ ನಿನ್ನ ಅಶಾಂತವಾದ ಮನಸ್ಸನ್ನು ನೀನು ನಿನ್ನ ಜೊತೆ ತೊಗೊಂಡು ಬರಬೇಕು ಆಗಲೇ ನಾನು ನಿನ್ನ ಅಶಾಂತವಾದ ಮನಸ್ಸನ್ನು ಶಾಂತಗೊಳಿಸಲು ಸಾಧ್ಯ ಈ ಮಾತನ್ನು ಕೇಳಿಸಿಕೊಂಡ ರಾಜನು ಒಂದು ಕ್ಷಣ ತಬ್ಬಿಬ್ಬಾಗಿ ಹೋಗ್ತಾನೆ ಹಾಗೂ ಸನ್ಯಾಸಿಗೆ ಕೇಳ್ತಾನೆ ಮಹಾಸ್ವಾಮಿಗಳೇ ನೀವೇನು ಹೇಳ್ತಿದ್ರಿ ನನಗೆ ಸ್ವಲ್ಪವೂ ಅರ್ಥ ಆಗಲಿಲ್ಲ ದಯವಿಟ್ಟು ಮತ್ತೊಂದು ಸಲ ಹೇಳ್ತೀರಾ ಸನ್ಯಾಸಿಗಳು ಹೇಳ್ತಾರೆ ನಾಳೆ ಬೆಳಿಗ್ಗೆ ನೀನು ಒಬ್ಬನೇ ಬೇಗ ಬರಬೇಕು ಹಾಗೂ ನಿನ್ನ ಅಶಾಂತವಾದ ಮನಸ್ಸನ್ನು ತೊಗೊಂಡು ಬರಬೇಕು ಅದನ್ನು ನೀನು ನಿನ್ನ ಅರಮನೆಯಲ್ಲಿ ಯಾವುದೇ ಕಾರಣಕ್ಕೂ ಬಿಟ್ಟು ಬರಬಾರ್ದು ರಾಜನು ಮನಸ್ಸಿನಲ್ಲಿ ಅನ್ಕೋತಾನೆ ಇವನೇನಾದರೂ ಹುಚ್ಚಾನ ಆದರೂ ಏನಾಗುತ್ತೋ ಆಗಲಿ ನೋಡಿಯೇ ಬಿಡೋಣ ಅಂತ ನಿರ್ಧರಿಸಿ ಸರಿ ಸ್ವಾಮಿ ಅಂತ ಹೇಳಿ ಆ ಸೈನಿಕರ ಜೊತೆ ಅರಮನೆ ಕಡೆಗೆ ಹೋಗ್ತಾನೆ ಮಾರನೇ ದಿನ ರಾಜ ಒಬ್ಬನೇ ಬೌದ್ಧ ಸನ್ಯಾಸಿ ಹತ್ರ ಬರ್ತಾನೆ ಬಂದು ಕುಳಿತುಕೊಂಡು ಸ್ವಾಮಿ ನೋಡಿ ನಾನೊಬ್ಬನೇ ಬಂದಿದ್ದೀನಿ ಸನ್ಯಾಸಿಗಳು ಹೇಳ್ತಾರೆ ಏನು ಒಬ್ಬನೇ ಬಂದಿದೆಯಾ ನೀನೊಬ್ಬನೇ ಬಂದಿದ್ದು ಸರಿ ಆದರೆ ನಿನ್ನ ಅಶಾಂತವಾದ ಮನಸ್ಸು ಎಲ್ಲಿದೆ ತಂದಿದೆಯಾ ತಂದಿದ್ರೆ ಅದನ್ನು ಇಲ್ಲಿ ಕೊಡು ನಾನು ಅದನ್ನು ಈಗಲೇ ಶಾಂತಗೊಳಿಸಿ ನಿನ್ನ ಹತ್ರ ಕೊಡ್ತೀನಿ ರಾಜನು ಹೇಳ್ತಾನೆ ಇದೇನು ಸ್ವಾಮಿ ಇಷ್ಟೊಂದು ದೊಡ್ಡರ ಥರ ಹುಚ್ಚರ ಥರ ಮಾತಾಡ್ತಾ ಇದ್ದೀರಾ ನೀವು ಅಷ್ಟೊಂದು ದೊಡ್ಡ ಸನ್ಯಾಸಿಗಳಾಗಿದ್ದೀರಿ ಅಷ್ಟೊಂದು ದೊಡ್ಡ ವಿದ್ಯೆಯನ್ನು ಬಲ್ಲವರಾಗಿದ್ದೀರಿ ಮನಸ್ಸು ಯಾರಿಗೂ ಕೂಡ ಕೊಡುವ ವಸ್ತು ಅಲ್ಲ ಅಂತ ನಿಮಗೆ ಗೊತ್ತಿಲ್ವೇ ಮನಸ್ಸು ನನ್ನ ಒಳಗೆ ಇದೆ ಸನ್ಯಾಸಿ ರಾಜನಿಗೆ ಹೇಳ್ತಾನೆ ಸರಿ ಆಯಿತು ಕುಳಿತುಕೋ ಕಣ್ಣು ಮುಚ್ಚಿ ಕುಳಿತುಕೊಂಡು ನಿನ್ನ ಒಳಗಿರುವ ಮನಸ್ಸು ಹೊರಗಡೆ ತೆಗಿ ಅಂತಾರೆ ರಾಜನು ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡು ತನ್ನ ಅಶಾಂತವಾದ ಮನಸ್ಸನ್ನು ಹೊರಗಡೆ ತೆಗೆಯೋದಕ್ಕೆ ಪ್ರಯತ್ನ ಪಡ್ತಾನೆ ತುಂಬ ಸಮಯದವರೆಗೆ ಕಣ್ಣು ಮುಚ್ಚಿ ಕುಳಿತಿದ್ದ ರಾಜನ ಹೆಗಲ ಮೇಲೆ ಸನ್ಯಾಸಿ ಕೈ ಹಾಕಿ ಕಣ್ಣು ತೆರೆಯು ಮಗು ರಾಜ ಕಣ್ಣು ತೆರೆದು ಸನ್ಯಾಸಿ ಕಡೆ ನೋಡ್ತಾನೆ ಸನ್ಯಾಸಿ ಕೇಳ್ತಾರೆ ನಿನ್ನ ಅಶಾಂತವಾದ ಮನಸ್ಸು ನಿನಗೆ ಸಿಕ್ತಾ ರಾಜ ಇಲ್ಲ ಪ್ರಭು ಸನ್ಯಾಸಿ ಇರಲಿ ಬಿಡು ಇವತ್ತು ಹುಡುಕಿದ್ದು ಸಾಕು ಇನ್ನು ನೀನು ನಾಳೆಗೆ ಹುಡುಕುವಂತೆ ಈಗ ನಿನ್ನ ಅರಮನೆ ಕಡೆಗೆ ಹೋಗು ನಾಳೆ ಮತ್ತೆ ಇದೇ ಸಮಯಕ್ಕೆ ನೀನು ಬರಬೇಕು ಅಂತ ಹೇಳ್ತಾರೆ ಮಾರನೇ ದಿನ ರಾಜ ಮತ್ತೆ ಸನ್ಯಾಸಿಯ ಗುಡಿಸಲಿಗೆ ಬಂದು ಮತ್ತೆ ಕಣ್ಣು ಮುಚ್ಚಿ ಕುಳಿತುಕೊಂಡು ತನ್ನ ಅಶಾಂತವಾದ ಮನಸ್ಸನ್ನು ಹುಡುಕಲು ಆರಂಭಿಸ್ತಾನೆ ತುಂಬಾ ಸಮಯದವರೆಗೂ ರಾಜ ಕಣ್ಣು ಮುಚ್ಚಿ ತನ್ನ ಅಶಾಂತವಾದ ಮನಸ್ಸನ್ನು ಹುಡುಕ್ತಾ ಇರ್ತಾನೆ ಸನ್ಯಾಸಿ ಮತ್ತೆ ರಾಜನ ಹೆಗಲ ಮೇಲೆ ಕೈಯಿಟ್ಟು ಕೇಳ್ತಾರೆ ನಿನ್ನ ಅಶಾಂತವಾದ ಮನಸ್ಸು ನಿನಗೆ ಸಿಕ್ತಾ ಮಗು ರಾಜ ಹೇಳ್ತಾನೆ ಇಲ್ಲ ಸ್ವಾಮಿ ಸನ್ಯಾಸಿ ಇರಲಿ ಬಿಡು ಇವತ್ತಿಗೆ ಇಷ್ಟು ಸಾಕು ನಾಳೆ ಮತ್ತೆ ಬೆಳಿಗ್ಗೆ ಬಾ ಬೆಳಿಗ್ಗೆ ಬೇಗನೆ ಬಾ ಅಂತ ರಾಜನಿಗೆ ಹೇಳಿ ಅರಮನೆಗೆ ಕಳಿಸ್ತಾರೆ ಸನ್ಯಾಸಿ ಮಾರನೇ ದಿನ ಮತ್ತೆ ರಾಜ ಬೆಳಿಗ್ಗೆ ಸರಿಯಾಗಿ ಬಂದು ಕಣ್ಣು ಮುಚ್ಚಿ ಕುಳಿತುಕೊಳ್ತಾನೆ ಮತ್ತೆ ಅದೇ ಮನಸ್ಸನ್ನು ಹುಡುಕುತ್ತಾ ಕುಳಿತುಕೋತಾನೆ ಸನ್ಯಾಸಿ ಮತ್ತದೇ ರಾಜನ ಹೆಗಲ ಮೇಲೆ ಕೈಯಿಟ್ಟು ಕೇಳ್ತಾರೆ ಆದರೆ ರಾಜ ಈ ಬಾರಿ ಕಣ್ಣು ತೆರೆಯುವುದಿಲ್ಲ ಹಾಗೆ ಸುಮ್ಮನೆ ಕುಳಿತುಕೊಂಡು ಬಿಟ್ಟಿರ್ತಾನೆ ಸನ್ಯಾಸಿ ಕೂಡ ರಾಜನ ಮುಂದೆ ಕುಳಿತುಕೊಂಡು ಬಿಡ್ತಾರೆ ಆ ದಿನ ಬೆಳಿಗ್ಗೆ ಬಂದ ರಾಜ ಸಾಯಂಕಾಲವಾದರೂ ಕಣ್ಣು ಮುಚ್ಚು ಹಾಗೆ ಕುಳಿತುಕೊಂಡಿರ್ತಾರೆ ಅಷ್ಟೇ ಅಲ್ಲ ಆ ದಿನ ಪೂರ್ತಿ ರಾತ್ರಿ ಕಳೆದರೂ ರಾಜ ಕಣ್ಣು ತೆರೆದು ನೋಡುವ ಮಾತೇ ಇರಲ್ಲ ಹಾಗೆ ಕಣ್ಣು ಮುಚ್ಚು ಕುಳಿತುಕೊಂಡೇ ಇರ್ತಾನೆ ಮಾರನೇ ದಿನ ಅಂದರೆ ಸತತ 24 ಗಂಟೆಗಳ ತನಕ ರಾಜನು ಕಣ್ಣು ಮುಚ್ಚಿ ಕುಳಿತಿರ್ತಾನೆ ಬೆಳಿಗ್ಗೆ ಕಣ್ಣು ತೆರೀತಾನೆ ಹಾಗೂ ಸನ್ಯಾಸಿಗಳ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಹೇಳ್ತಾನೆ ಮಹಾಸ್ವಾಮಿ ನನಗೆ ನನ್ನ ಅಶಾಂತವಾದ ಮನಸ್ಸು ಸಿಗಲಿಲ್ಲ ಆದರೆ ನಾನು ಹುಡುಕುತ್ತಿದ್ದ ಶಾಂತಿ ನನಗೆ ಸಿಕ್ತು ನಾನು ಇಷ್ಟು ದಿನ ಏನು ಹುಡುಕ್ತಾ ಇದ್ನೋ ಅದು ನನಗೆ ಸಿಕ್ಬಿಡ್ತು ಡಿಯರ್ ಫ್ರೆಂಡ್ಸ್ ಈ ಕಥೆಯ ಉದ್ದೇಶ ಏನು ಅಂದರೆ ನಾವು ಕೂಡ ಆ ರಾಜನ ತರಹ ನಮ್ಮ ಮನಸ್ಸಿನ ಶಾಂತಿಯನ್ನು ಬೇರೆಲ್ಲೂ ಹುಡುಕ್ತಾ ಇರ್ತೀವಿ ನಾವು ಹುಡುಕುವ ಶಾಂತಿ ಎಲ್ಲೂ ಹೊರಗಿಲ್ಲ ಅದು ನಮ್ಮೊಳಗೇ ಇದೆ ಅದನ್ನು ನಾವು ಹೊರಗೆಲ್ಲ ಹುಡ್ಕೊತಾ ನಮ್ಮ ಮನಸ್ಸಿನ ಶಾಂತಿಯನ್ನು ಹಾಳು ಮಾಡ್ಕೋತಾ ಇದ್ದೀವಿ ನಮ್ಮ ಮನಸ್ಸಿನ ಶಾಂತಗೊಳಿಸಲು ನಾವು ನಮ್ಮೊಳಗಿನ ಶಕ್ತಿಯನ್ನು ಅರಿತುಕೊಂಡು ಬಾಳಬೇಕು ಭಗವಾನ್ ಗೌತಮ ಬುದ್ಧರ ಇನ್ನಷ್ಟು ಒಳ್ಳೊಳ್ಳೆಯ ನುಡಿಮುತ್ತುಗಳೊಂದಿಗೆ ಹಾಗೂ ಬದುಕು ಬದಲಿಸುವಂತಹ ಅದ್ಭುತ ಕಥೆಗಳೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ತಪ್ಪದೇ ಸಿಗ್ತೀವಿ ಒಂದು ವೇಳೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮಸ್ಕಾರ ಎಲ್ರಿಗೂ ಒಳ್ಳೆಯದಾಗಲಿ